बोलते हैं साईं बोलते हैं. ಖುಷಿಯಿಂದ ಇರು, ನಗು ನಗುತ್ತಾ ಇರು ಎಂದು ನಾನು ಯಾವಾಗಲೂ ಹೇಳುತ್ತಿರುತ್ತೇನೆ. ಹೀಗೆ ಹೇಳಿದೊಡನೆ ನೀನು ದುಃಖವನ್ನೇ ಪಡಬಾರದು ಅಥವಾ ಎಲ್ಲ ದುಃಖವನ್ನು ಒಮ್ಮೆಗೆ ಮರೆತು ಬಿಡಬೇಕು ಎಂದರ್ಥ ಅಲ್ಲ. ಆದರೆ ಪ್ರತಿ ಕ್ಷಣ ದುಃಖ ಅನುಭವಿಸಿದ ಸನ್ನಿವೇಶಗಳನ್ನು ಮತ್ತು ಸಂದರ್ಭಗಳನ್ನು ನೆನಪಿಸಿಕೊಂಡು ಪುನಃ ಪುನಃ ಆ ನೋವನ್ನು ಅನುಭವಿಸಿ ಆ ಬೇಸರದಲ್ಲೇ ಮುಳುಗಿರುವುದು ಸರಿಯಲ್ಲ. ಯಾವಾಗ ನಾನು ಖುಷಿಯಿಂದ ಇರು ಎಂದು ಹೇಳುತ್ತೇನೋ ಅದರ ಅರ್ಥ ಏನೆಂದರೆ ಜೀವನದಲ್ಲಿ ಏನು ಬರುತ್ತದೋ ಅದು ಬರಲಿ ಮತ್ತು ಯಾವುದೇ ಅನುಭವಗಳನ್ನು ನಿನ್ನೊಳಗೆ ಅದುಮಿಡುವ ಅವಶ್ಯಕತೆ ಇಲ್ಲ. ಯಾವಾಗ ನೀನು ಜೀವನದಲ್ಲಿ ಏನಾದರೊಂದು ನಡೆದದ್ದಕ್ಕಾಗಿ ಮೂಲ ಕಾರಣವನ್ನು ಬೇರೆಯವರ ಮೇಲೆ ಅಥವಾ ಸ್ವತಃ ನಿನ್ನ ಮೇಲೆಯೇ ಹಾಕುವುದಲ್ಲ, ಅದಕ್ಕೆ ಬದಲಾಗಿ ಜೀವನದ ನದಿಯಲ್ಲಿ ನಿನ್ನನ್ನು ಯಾವ ದಾರಿಯಲ್ಲಿ ತೇಲಿಸಿಕೊಂಡು ಹರಿದುಕೊಂಡು ಮುಂದೆ ಮುಂದೆ ಹೋಗುತ್ತೀಯೋ ಆಗ ಮಾತ್ರ ಪ್ರತಿಯೊಂದು ಸಣ್ಣ ಸಣ್ಣ ಕ್ಷಣಗಳನ್ನು ಸಹ ಆನಂದಿಸಬಹುದು. ಒಂದು ವೇಳೆ ಯಾವುದೇ ವಿಷಯದಲ್ಲಿ ಕಷ್ಟ ಅನಿಸಿದಾಗ ಅದನ್ನು ಹೇಗೆ ಬಂದಿದೆಯೋ ಅದನ್ನು ಹಾಗೆಯೇ ಸ್ವೀಕರಿಸು, ಅದರ ಮೇಲೆಯೇ ಕೆಲಸ ಮಾಡಲು ಶುರುವಾಗು. ಜೀವನವು ಒಂದು ರೀತಿಯ ಯುದ್ಧವೂ ಸಹ ಹೌದು. ನೀನು ನಿನ್ನ ಜೀವನದಲ್ಲಿ ಸೈನಿಕನಾಗಿ ಯುದ್ಧವನ್ನು ಮಾಡು, ಹೋರಾಟವನ್ನು ಮಾಡು. ನನ್ನ ಆಶೀರ್ವಾದಗಳು ಸದಾ ನಿನ್ನೊಂದಿಗಿದೆ. ಖುಷಿಯಿಂದ ಇರು, ನಗು ನಗುತ್ತಾ ಇರು.